ವೀಕ್ಷಕ ಬಾಂಧವರಿಗೆಲ್ಲ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪ ಯಜ್ಞನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಕಫ, ವಾತ, ಪಿತ್ತ ಇವಕ್ಕಿಂತ ಸೊಂಟ ನೋವು, ಬೆನ್ನು ನೋವು, ಮಂಡಿ ನೋವು, ಸೊಂಟ ನೋವು ಎಲ್ಲ ಬರ್ತೈತಿ. ಏನಾಗೋದ್ರಿಂದ ವಾತ, ಪಿತ್ತ, ಕಫ ಇವು ಜಾಸ್ತಿ ಆಗೋದ್ರಿಂದ ಸೊಂಟ ನೋವು, ಮಂಡಿ ನೋವು, ಬೆನ್ನು ನೋವು ಇವು ಬರ್ತಾವೆ. ಇದಕ್ಕೆ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ನಾನು ಹುರುಪು ತುಂಬಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮಾಡಿರಿ, ಹುರುಪು ತುಂಬ್ರಿ. ಏನು ಬೇಕಪ್ಪ ಅಂದ್ರೆ ನಾ ಹೇಳೀನಲ್ಲ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಉದ್ದೇಶ ಐತೆ. ಮತ್ತು ಅದ ಪ್ರಕಾರ ಹೇಳಿದ ತಕ್ಷಣ ಇಷ್ಟ ಹೋದಲ್ಲಿ ಅಂತ ಹೇಳ್ತೀನಿ. ನೀವು ಅಷ್ಟು ಸರಳ ಮನೆಯಾಗ ಅಡುಗೆ ಮನೆ ಸಿಗುವಂತ ಹೇಳ್ತೀನಿ ನಾನು. ಏನು ಶುಂಠಿ ತಿಂತೀನಿ ನೀವು, ಅಡುಗೆ ಮನೆಗೆ ಸಿಗ್ತೈತೆ, ಎಲ್ಲ ತಂದಿರ್ತೈತೆ ಶುಂಠಿ. ಆನಂತರ ಮೆಣಸು, ಕರಿಮೆಣಸಿನಕಾಳು ಗೊತ್ತೈತಿ. ಹಿಪ್ಲಿ ಅಂದರೆ ತೊಗೊಂಬರ್ತಾರೆ. ಅದು ಮೆಣಸಿನ ಜಾತಿದ, ಅದು ಉದ್ದಿರ್ತೈತೆ, ಲಾಂಗ್ ಪೇಪರ್ ಅಂತಾರೆ ಅದಕ್ಕೆ. ಅದು ಪೆಪ್ಪರ್ ಅಂತಾರೆ ಕರಿಮೆಣಸಿಗೆ. ಇದಕ್ಕೇನಂದ್ರೆ ಲಾಂಗ್ ಪೇಪರ್ ಅಂತಾರೆ, ಇದಕ್ಕೆ ಉದ್ದಕ್ಕಿರ್ತೈತೆ. ಇವನ್ನ ಸಮ ಪ್ರಮಾಣ ತೊಗೊಂಡು ಇದ್ರಾಗ ಇನ್ನೂ ಒಂದು ಕೆಲಸ ಐತಿ, ಅದನ್ನು ಮಾಡ್ಬೇಕು ನೀವು. ಕರಿಮೆಣಸು ಮತ್ತು ಇವು ಹಿಪ್ಲಿನ ಏನು ಮಾಡ್ಬೇಕಂದ್ರೆ, ಹಾಲು ಅಥವಾ ಮಜ್ಜಿಗೆ ಒಳಗೆ ನೆನೆಸ್ಬೇಕು. ಅವನ್ನ ತೊಳೆದು ನಂತರ ಅವನ್ನ ಕ್ಲೀನಾಗಿ ಮಾಡಿ ಅದ್ರಾಗ ಹಾಲು ಅಥವಾ ಮಜ್ಜಿಗೆ ಸಿಗ್ತದೆ, ಮಜ್ಜಿಗೆ ದೇಶಿ ಹಸುವಿನ ಮಜ್ಜಿಗೆ ಅಥವಾ ದೇಶಿ ಹಸುವಿನ ಹಾಲು ಅದರೊಳಗೆ ತೊಳಿಬೇಕು. ಇವನ್ನ ತೊಳೆದು ನೆರಳಾಗಿ ಒಣಗಿಸ್ಬೇಕು. ಒಣಗಿಸಿ ಪೌಡ್ರ್ ಮಾಡಬೇಕು. ಶುಂಠಿ, ಇದನ್ನು ಹಿಪ್ಲಿ, ಕರಿಮೆಣಸಿನಕಾಳು ಇವು ಮೂರು ಶುಂಠಿ, ಕರಿಮೆಣಸಿನಕಾಳು ಮತ್ತು ಹಿಪ್ಲಿ ಇವನ್ನ ಮೂರನ್ನು ಸೇರಿಸಿ ಸಮ ಪ್ರಮಾಣ ತೊಗೊಂಡು ಇವನ್ನೆರಡೂ ಇದ್ರಾಗ ದೇಶಿ ಹಸುವಿನ ಹಾಲು ಅಥವಾ ಮಜ್ಜಿಗೆ ಹಾಕಿ ತೊಳೆದು ಒಣಗಿಸ್ತೀರಿ. ಒಣಗಿಸಿ ನಂತರ ಇವನ್ನ ಪೌಡ್ರ್ ಮಾಡ್ತೀರಿ. ಪೌಡ್ರ್ ಮಾಡಿ ಇದನ್ನು ಏನು ಮಾಡ್ಬೇಕಂದ್ರೆ, ನೀವು ಒಂದು ಗಾಜಿನ ಭರಣಿ ಅಥವಾ ಸ್ಟೀಲ್ ಭರಣಿ ಒಳಗೆ ತುಂಬಿಡ್ರಿ. ಇಟ್ಟು ನೀವು ಇದನ್ನು ಹೆಂಗೆ ತೊಗೋಬೇಕಪ್ಪ ಅಂದ್ರೆ, ಬೆಳಿಗ್ಗೆ ಖಾಲಿ ಹೊಟ್ಟೆಯಾಗ ಅರ್ಧ ಟೀ ಚಮಚೆ ಟೇಬಲ್ ಚಮಚೆ ಅಂತ ಟೀ ಚಮಚೆ, ಟೇಬಲ್ ಚಮಚೆ, ನಾಷ್ಟ ಮಾಡೋ ಚಮಚೆ ಅದರದ್ದು ಅರ್ಧ, ಅದನ್ನು ದೇಶಿ ಹಸುವಿನ ತುಪ್ಪ ದೇಶಿ ಹಸು ಒಂದು ನಾಟಿ ಹಸು ಅಂತಾರೆ, ಕೆಲವು ಕಡೆ ನಮ್ಮ ಕಡೆ ದೇವರಿ ಆಕಳು ಅಂತಾರೆ, ಇನ್ನು ಕೆಲವು ಕಡೆ ದೇಶಿ ಹಸು ಅಂತಾರೆ, ನಾಟಿ ಹಸು ಅಂತಾರೆ. ಅದು ಆ ಥರದ್ದು ಆ ಹಸುವಿಂದು ತುಪ್ಪ ಒಂದು ಚಮಚೆ ಹಾಕ್ಕೋಬೇಕು. ಹಾಕ್ಕೊಂಡು ಎರಡೂ ಸರಿಯಾಗಿ ಮಿಶ್ರಣ ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಾಗ ಸಾಯಂಕಾಲ ಊಟಕ್ಕಿಂತ ಮೊದಲು 1 ಗಂಟೆ ಮೊದಲು ತಿನ್ನಬೇಕು. ಇದನ್ನು ತಿನ್ಕೊತ ಬಂದಿರಂದ್ರೆ ನೀವು ವಾತ, ಪಿತ್ತ, ಕಫ ಕಡಿಮೆ ಆಕ್ಕವು. ಮತ್ತು ಇದರಿಂದ ಆಗತಕ್ಕಂಥ ಸೊಂಟ ನೋವು, ಮಂಡಿ ನೋವು, ಬೆನ್ನು ನೋವು ಇವುಗಳಿಗೆ ಅಗದಿ ಉತ್ತಮವಾಗಿ ಕೆಲಸ ಮಾಡುತ್ತದೆ. ಅದ್ಭುತವಾದಂಥ ಮಾಹಿತಿ ಹೇಳಿ ನಿಮಗೆ ನಾನು. ಮ್ಯಾಗ ಇದನ್ನು ಇಷ್ಟು ತಿಂದು ತುಪ್ಪ ಇದನ್ನು ತಿಂದಿಂದ ಮ್ಯಾಗ ಬಿಸಿನೀರು ಕುಡಿಬೇಕು. ಸ್ವಲ್ಪ ಉಗುರು ಬೆಚ್ಚ ನೀರು ಕುಡಿದ್ಬಿಟ್ರೆ ಮುಗೀತು. ದಿನಕ್ಕೆ 2 ಹೊತ್ತು ಮಾಡಬೇಕು. 3 ದಿನಕ್ಕೆ ನಿಮ್ಗೆ ರಿಸಲ್ಟ್ ಗೊತ್ತಾಗತ್ತೆ. ನಿಮಗೆ ಕೀಲು ನೋವಿಂದು, ಮಂಡಿ ನೋವಿಂದು, ವಾತ, ಪಿತ್ತ, ಕಫ ಇವು ಏನು ನೋವು ಇರ್ತಾವೆ, ಇದು ನೋವಿಂದು ನಿಮಗೆ 3 ದಿನಕ್ಕೆ, ಕೇವಲ 3 ದಿನದಾಗ ಇದ್ರ ಪರಿಣಾಮ ಗೊತ್ತಾಗತ್ತೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ಅಂದ್ರೆ ನಾ ಹೇಳಿದಕ್ಕೂ ಸಾರ್ಥಕ ಆಗುತ್ತೆ. ಮಾಡ್ತೀರಲ್ಲ, ಮಾಡಿ ಕಮೆಂಟ್ ಮಾಡಿರಿ. 3 ದಿನ ಐತಿದ್ರು, 3 ದಿನಕ್ಕೆ ಕಾಮೆಂಟ್ ಮಾಡಿ ಉಪಯೋಗ ತೊಗೊಂಡಿದ್ರೆ ಕಾಮೆಂಟ್ ಮಾಡಿರಿ. ಮತ್ತು ನಮ್ಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ
ನನ್ನ ಶರಣಾರ್ಥಿಗಳು.